22, 23 ಹಾಗೂ 24ನೇ ಕವನ. ಇವೆಲ್ಲವೂ ದ್ರೌಪದಿಯ ಸುತ್ತುವರಿದಂಥ ಪಲ್ಲಕ್ಕಿಯನ್ನು ಹೊತ್ತು ಹೋಗುತ್ತಿರುವಂಥ ಮನ್ಮಥ ಸೈನಿಕರು ಹಾಗೂ ಅವರ ಸಖಿಯರ ವರ್ಣನೆ ಈ ಕವನಗಳು. ಕೀಲ ಕಡಗದ ವಜ್ರ ಲಹರಿಯ ಜೋಳೆಯದ ಕಂಕಣದ ರವೆಯದ ತೋಳ ಬಂದಿಯದ ಕೊರಳತ್ರಿಸರದ ಬೆರಳ ಮುದ್ರಿಕೆಯ ನೀಲರ ಆತುನದ ಪದಕ ಮಾಣಿಕ ದೊಳೆಗಳ ಮೂಗುತಿಯ ಮುತ್ತಿನ ಮೇಲು ಶೃಂಗಾರದ ಸಖೀಜನ ಸಂದಣಿಸಿತಲ್ಲಿ ಅಂದರೆ ವಜ್ರ ಖಚಿತವಾದ ಕೀಲು ಕಡಗ ಸಡಿಲವಾದ ಕಂಗಣ್ಣಿನಲ್ಲಿರುವಂಥ ವಜ್ರ, ತೋಳಬಂದಿ, ಕೊರಳಿನ ಮುರುಳೆಯ ಸರ, ಬೆರಳಿನಲ್ಲಿ ಉಂಗುರ, ನೀಲರತ್ನದ ಪದಕ, ಮಾಣಿಕ್ಯದ ಬೆಂಡೋಳೆಗಳು, ಮುತ್ತಿನ ಮೂಗುತಿಗಳಿಂದ ಸಿಂಗರಿಸಿಕೊಂಡಿದ್ದ ಸಖಿ ಜನರು ಅಲ್ಲಿ ಕೂಡಿದ್ದರು. ವಿಲಸದೆ ಅಕಾವಳಿಯ ಮುತ್ತಿನ ತಿಲಕ ಸೊಡಗ, ಪಾಯವಟ್ಟದ ಲಲಿತ ಬಂಧದ ವಜ್ರ ಲಹರಿಯ ತಾರಕಾವಲಿಯ ಒಳೆವ ಕಾಂಚಿಯ ಕಣ್ಕಣ್ಣಿನ ಕಿಂಕಿಣಿಯ ಸಂಕುಲದ ನೇವುರ ವೀರ ಮುದ್ರಾವಳಿಯ ಚರಣಾಭರಣದಲ್ಲಿ ತೊಗ್ಗಿನಲ್ಲಿ ಅಂದರೆ ಏಕವಲಿಯ ಮುತ್ತಿನ ಹಾರ, ತಿಲಕಗಳನ್ನು ಧರಿಸಿ ಹೂಗಳು, ಕಾಲುಂಗರದಲ್ಲಿರುವ ನಕ್ಷತ್ರದಂತೆ ಹೊಳೆಯುವ ವಜ್ರಗಳು, ಡಾಬಿಗೆ ಸೇರಿದ ಗೆಜ್ಜೆಗಳು, ಕಾಲುಂಗರ ಮೊದಲಾದ ಪಾದಗಳ ಆಭರಣಗಳನ್ನು ಧರಿಸಿದ ಸಖಿಯರು ದ್ರೌಪದಿಯನ್ನು ಬಳಸಿದ್ದರು. ಭ್ರೂಲತೆಯ ಬಿಲುಗಳ ಕಟ್ಟಾಕ್ಷದ ಕೋಳ ಹೊದೆಗಳ ಭಾಸೆಗಳ ಕರವಾಳಗಳ ಕತ್ತುರಿಯ ತಿಲಕದ ಹರೆಗೆ, ಅಲೆಗೆಗಳ ತೋಳುಗಳ ಲೌಡಿಗಳ ಸೆಳ್ಳುಗುರೋಳಿಗಳ ಸುರಗಿಗಳ ಮನ್ಮಥನಾಳ ನಡೆದುದು ದ್ರೌಪದಿಯ ದುಂಡಿಗೆಯ ಬಿಳುಸಿನಲ್ಲಿ. ಅಂದರೆ ದ್ರೌಪದಿಯ ಪಲ್ಲಕ್ಕಿಯ ಸುತ್ತ ನಡೆಯುವರು ಮನ್ಮಥನ ಸೈನಿಕರು. ಅವರ ಹುಬ್ಬುಗಳೇ ಬಿಲ್ಲು, ಕಣ್ಣೋಟವೇ ಬಾಣಗಳು, ಭಾಸೆಗಳೇ ಕತ್ತಿಗಳು, ಕಸ್ತೂರಿ ತಿಲಕಗಳೇ ಗುರಾಣಿಗಳು, ತೋಳುಗಳೇ ಲೌಡಿಗಳು, ಗುರುಗೋಳುಗಳೇ ಸುರಗಿ. ಧನ್ಯವಾದಗಳು.